I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up. Mr. Ignition. Goob nan maga. I don't ever slow up, no I don't take shit. I got no love for the fakeness. If you wanna play tough and wanna hate this. ಒಬ್ಬರ ಲೈಫಲ್ಲಿ ನಾವು ಹೀರೋ ಆಗಬೇಕು ಅಂತಂದ್ರೆ ಇನ್ನೊಬ್ಬರ ಲೈಫಲ್ಲಿ ನಾವು ವಿಲನ್ ಆಗಲೇಬೇಕು. ನಮಸ್ಕಾರ ಗೆಳೆಯರೇ, ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ನಾವಿಲ್ಲಿ ಆರಾಮು, ನೀವಲ್ಲಿ ಆರಾಮ? ಇವತ್ತು ಆಲ್ರೆಡಿ ಒಂದು 2.6K ಆಗಿರ್ಬೇಕು ನನ್ನ ಚಾನಲಲ್ಲಿ. 2.5K ಅಂದ್ಕೊಳ್ಳಿ. 2.5Kಗೆ ಸ್ಪೆಷಲ್ ಗಾಡಿ ಇದೆ ಇವತ್ತು ನಮ್ಮ ಮುಂದೆ. ದಿ ಆಲ್ ನ್ಯೂ ಸುಜುಕಿ ಕಠಾನಾ. ಹೆಂಗಿದೆ ಸೌಂಡ್ ಕೇಳಿಸ್ಕೊಳ್ಳಿ. ಆಹಾ ಹಾ ಹಾ, ಸ್ಟಾಕಲ್ಲಿ ಏನು ಬೇಸಿ ಇದೆ ಗುರು. ಆಲ್ರೆಡಿ ನಾನು ಕಂಪ್ಲೀಟ್ ಡೀಟೇಲ್ ವಾಕ್ ಅರೌಂಡ್ ಮಾಡಿದ್ದೆ ಈ ಗಾಡಿ ಮೇಲೆ ಐ ಬಟನಲ್ಲಿ ಬರ್ತಿರುತ್ತೆ, ಇಲ್ಲ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಚೆಕ್ಔಟ್ ಮಾಡಿ. ಈ ಗಾಡಿ ಫಸ್ಟು 1980s ಲಾಂಚ್ ಆಗಿತ್ತು. ಆವಾಗ ಲಾಂಚ್ ಆದಾಗ ಒನ್ ಆಫ್ ದಿ ಫಾಸ್ಟೆಸ್ಟ್ ಮೆಷಿನ್ ಇನ್ ದ ವರ್ಲ್ಡ್ ಅಂತ ಇತ್ತು ಒಂದು ಸಮ್ ಟೈಮ್ವರೆಗೂ. ಅದಾದಮೇಲೆ ಬೇರೆ ಗಾಡಿಗಳು ಬಂದುಬಿಟ್ವು. ಅವಾಗ ಫಸ್ಟ್ ಡಿಸೈನ್ ಮಾಡಿದ್ದು BMW ಅವರು ಸ್ಟೈಲಿಂಗ್ ಎಕ್ಸ್ ಚೀಫ್ ಅವ್ರು ಡಿಸೈನ್ ಮಾಡಿದ್ರು ಇದನ್ನು. ಫಸ್ಟು ಜರ್ಮನ್ ಅವ್ರಿಗೆ ಕೊಟ್ಟಿದ್ರು ಈ ಗಾಡಿನ ಡಿಸೈನ್ ಮಾಡೋಕ್ಕೆ. ಇವಾಗ 2018 ಬಂದುಬಿಟ್ಟು ಮ್ಯಾನುಫ್ಯಾಕ್ಚರ್ ಆಗಿ ಮಾರ್ಕೆಟಿಗೆ ಬಂದಿದ್ದು, ಬಟ್ ಇಂಡಿಯಾಗೆ ಬಂದಿರಲಿಲ್ಲ ಅಷ್ಟೇ. ಇಂಡಿಯಾಗೆ ಇವಾಗಲೇ ಬಂದಿರೋದು. ಇನ್ನೊಂದು ಹೇಳ್ಬೇಕಂದ್ರೆ ಅವಾಗಲಿಂದ ಕೂಡ ಇಂಡಿಯಾ ಕಟಾನ ಬಂದೇ ಇರಲಿಲ್ಲ. ಇವಾಗ ಡಿಸೈನ್ ಮಾಡಿರೋದು ಒಬ್ಬರು ಇಟಾಲಿಯನ್ ಡಿಸೈನರ್ ಕೈಯಲ್ಲಿ ಕೊಟ್ಬಿಟ್ಟು ಆಲ್ಮೋಸ್ಟ್ ಆ ಬೈಕ್ ಥರ ರೆಪ್ಲಿಕಾ ಮಾಡಿಬಿಟ್ಟು ಮಾಡರ್ನ್ ಎರಾ ಥರ ಮಾಡಿ ಅಂತ ಹೇಳಿದಾಗ ಈ ಥರ ಮಾಡಿದ್ದಾರೆ. ಸ್ಟಾಕಲ್ಲೇ ಹೆವಿ ಬೇಸಿ ಆಗಿದೆ, ಕೇಳಿಸ್ಕೊಳ್ಳಿ. ಕಟಾನ ಲೋಗೋ ನೋಡ್ಬೋದು ಇಲ್ಲಿ ಫ್ರಂಟಲ್ಲಿ. ನೀವು ಮರ್ತೋಗಿರ್ತೀರ, ಯಾಕಂದರೆ ಇದಿರೋ ಲೈಟ್ ವೆಯ್ಟಿಗೆ ನೀವು ಯಾವ ಗಾಡಿನ ನೋಡ್ಸಿದ್ದೀನಿ ಅದೇ ಮರ್ತೋಗ್ಬಿಟ್ಟಿರ್ತೀರ ಒಂದೊಂದ್ಸತಿ. ಅದನ್ನು ನಾಪ್ಸೋಕ್ಕೆ ದಿ ಲೆಜೆಂಡ್ರಿ ಕಟಾನ ಲೋಗೋ ಹಾಕಿದ್ದಾರೆ ಫ್ರಂಟಲ್ಲಿ. ಆ ಕಡೆ ಹೋಗ್ಬೇಕಾಗಿತ್ತಾ, ಬೇಡ ಇಲ್ಲೇ ರೈಟ್ ಹೊಡ್ಕೊಂಬೋಣ ಬನ್ನಿ. ಥ್ರಾಟಲ್ ಓಪನ್ ಮಾಡೋ ಒಂದು ಜಾಗ ಸಿಕ್ಕೈತೆ. ಓ ಬ್ರೇಕ್ಸ್ ಮಾತ್ರ ನೆಕ್ಸ್ಟ್ ಲೆವೆಲ್ ಗುರು. ಮೋಡ್ಗೆ ಹಾಕಿದ್ದೀನಿ, ಅದಕ್ಕೆ ಈ ರೇಂಜಿಗೆ ಫುಲ್ಲು. ಓಕೆ, ಕಾಪ್ಸ್ ಫುಲ್ಲು ಬ್ಲಾಸ್ಟ್ ಮಾಡ್ತವ್ರೆ. ಈಗ ಹೊಸದು GSX S1000 ಇದೆಯಲ್ಲ, ಅದರದ್ದೇ ಪಾರ್ಟ್ಸ್ ಎಲ್ಲ ಶೇರ್ ಆಗೋದು. ಈ ಚಾಸಿ ಇರಲಿ, ಆಮೇಲೆ ಇಂಜಿನ್ ಕೂಡ, ಇಂಜಿನ್ ಬಗ್ಗೆ ಹೇಳ್ತೀನಿ, ಅದೊಂದು ಲೆಜೆಂಡ್ರಿ ಇಂಜಿನು. ಸಸ್ಪೆನ್ಷನ್ಸು ಆ್ಯಂಡ್ TFT ಕೂಡ ಸೇಮ್ ಇದೆ ಇದರಲ್ಲಿ. ಹಿಂದೆ ಟೈರ್ ಸೆಕ್ಷನ್ ಬಂದ್ಬಿಟ್ಟು 190 ಬರುತ್ತೆ, ಫ್ರಂಟಲ್ಲಿ ಬಂದ್ಬಿಟ್ಟು 120 ಸೆಕ್ಷನ್ ಟೈರ್ ಬರುತ್ತೆ. ಹಂಗೆ 5 ಟೈಪ್ಸ್ ಟ್ರಾಕ್ಷನ್ ಕಂಟ್ರೋಲ್ ಬರುತ್ತೆ, ಆಫ್ ಕೂಡ ಮಾಡ್ಕೋಬೋದು. 1 2 3 4 5. ಸಾಕಾಗಿದೆ ನಿಜವಾಗ್ಲೂ, ಸೌಂಡ್ ಮಾತ್ರ ಸೂಪರ್ ಆಗಿದೆ. ಇದ್ರ ಇಂಜಿನ್ ಬಗ್ಗೆ ಹೇಳ್ಬೇಕಂದ್ರೆ 2005 ಅಂದರೆ ಇದೊಂದು 17 ವರ್ಷದ ಹಳೆ ಇಂಜಿನ್ ಅನ್ಬೋದು ಇದು. ಅದಕ್ಕೆ ಮಾಡರ್ನ್ ಟೆಕ್ನಾಲಜೀಸ್ ಜೊತೆಗೆ ಈ ಗಾಡೀಲಿ ಹಾಕಿದ್ದಾರೆ. ಈ ಒಂದು GSX S ಅಲ್ಲೂ ಅದೇ ಇರೋದು. 2005 ಫಸ್ಟು. ಓ, ಸಸ್ಪೆನ್ಷನ್ ಕೂಡ ಚೆನ್ನಾಗಿದೆ. ಓ, ನೆಕ್ಸ್ಟ್ ಲೆವೆಲ್ ಅಮ್ಮ, ನೆಕ್ಸ್ಟ್ ಲೆವೆಲು. 2005 GSX R1000 ಯೂಸ್ ಮಾಡಿದ್ರು ಇಂಜಿನ, ಲೆಜೆಂಡ್ರಿ ಇಂಜಿನ್ನು. ಸೊ ಈ ಇಂಜಿನಲ್ಲಿ ಏನು ಚೇಂಜ್ ಮಾಡಿದ್ದಾರೆ ಅಂದರೆ, ಈಗ ಹೊಸದಾಗೆ ನಿಮಗೆ ಕ್ಯಾಮ್ ರಾಡ್ಸ್ ಚೇಂಜ್ ಮಾಡಿದ್ದಾರೆ, ಆಮೇಲೆ ಕ್ಯಾಮ್ ಸ್ಪ್ರಿಂಗ್ಸ್ ಚೇಂಜ್ ಮಾಡಿದ್ದಾರೆ. ಸೊ ಇದರಲ್ಲಿ ನಿಮಗೆ 152 ಹಾರ್ಸ್ ಪವರ್ ಬರುತ್ತೆ, 106 Nm ಟಾರ್ಕ್ ಬರುತ್ತೆ. ಇನ್ಲೈನ್ 4 ಅಮ್ಮ. 6000 ಆದಮೇಲಂತೂ ಗಾಡಿ ಕೇಳೋಂಗೆ ಇಲ್ಲ ಅಂಥದ್ದು. ABC 3 ಮೋಡ್ ಇದೆ. ಅಂದರೆ ನಿಮಗೆ ಶಾರ್ಪ್ ಥ್ರಾಟಲ್ ರೆಸ್ಪಾನ್ಸ್ ಇರುತ್ತೆ. ಅದರಲ್ಲಿ ABC ನಿಮಗೆ ಟಾಪ್ ಆ್ಯಂಡ್ ಸೇಮ್ ಇರುತ್ತೆ, ಜಸ್ಟ್ ಇನಿಷಿಯಲ್ ಥ್ರಾಟಲ್ ಮ್ಯಾಪಿಂಗ್ ಮಾತ್ರ ಚೇಂಜ್ ಮಾಡಿರ್ತಾರೆ. B ಮಾಡ್ರೇಟು, C ಫುಲ್ಲು, ಅಂದರೆ ಈ ರೈನಿ ಕಂಡೀಷನ್ ಅದೆಲ್ಲ ಓಡಿಸೋಂಗೆ. ರಿಯಲಿ ಬ್ರೂಟಲ್ ಅನ್ಬೋದು. ಏನು ಲೈಟ್ ಆಗಿದೆ ಗುರು ಗಾಡಿ. ಸಾಕಾಗಿದೆ ಅಮ್ಮ. ಸೊ ಟ್ರಾಫಿಕ್ಕಲ್ಲಿ ನೋಡೋಣ, ಸ್ವಲ್ಪ ಟ್ರಾಫಿಕ್ ಇದೆ ಇಲ್ಲಿ.
ಟ್ರಾಫಿಕಲ್ಲಿ ಹೆಂಗೆ ಓಡಿಸ್ಬೋದು ಅಂತ. ಬಟ್ ನೆಗೆಟಿವ್ ಸೈಡ್ ಏನು ಅಂತ ಅಂದರೆ ನೀವು ಟ್ಯಾಂಕ್ ನೋಡೋಕೆ ದೊಡ್ಡದಾಗಿ ಕಾಣ್ಬೋದು, ಬಟ್ ಟ್ಯಾಂಕ್ ಸಕ್ಕ ಚಿಕ್ಕದು. 12 ಲೀಟ್ರ್ ಟ್ಯಾಂಕು, 12 ಲೀಟರ್ಸ್ ಟ್ಯಾಂಕನ್ನು ನಿಮ್ಗೆ ಒಬ್ಬೊಬ್ಬ ರೇಂಜನ್ನು 100-120 ಅಷ್ಟೇ ಹೊಡಿದ್ರೆ ಜೋರಾಗೆ, ಇಲ್ಲ ಅಂದರೆ 150 ಬರ್ಬೋದು. ಲಾಂಗ್ ಟೂರ್ಸ್ಗೆಲ್ಲ ಸ್ವಲ್ಪ ಕಷ್ಟ. ಸ್ವಲ್ಪ ಹಬೆ ಹೊಡಿತೈತಿ ಇವಾಗ, ಇನ್ನೂ ಹೀಟ್ ಆಗಿಲ್ಲ, ಜಸ್ಟ್ ಹಬೆ ಹೊಡಿತಿರೋದು. ಓಹೋ ಫುಲ್ ಮಾತ್ರ ನೆಕ್ಸ್ಟ್ ಲೆವೆಲು. ನನಗೆ ಈ ಲೈಟ್ಸ್ ಇಷ್ಟ ಆಯ್ತು, ಚೆನ್ನಾಗಿ ಬರುತ್ತೆ ಲೈಟ್ಸ್ ಇಲ್ಲಿ. ಇನ್ಲೈನ್ 4ಅಲ್ಲಿ ಫುಲ್ ಇರುತ್ತೆ, ಬಟ್ ಏನಂದರೆ V4 V2 ಆ ಥರ ಅಲ್ಲ, ಅಂದರೆ ಈ ಟ್ವಿನ್ ಸಿಲಿಂಡರ್ ಥರ ಅಲ್ಲ, ಇನ್ಲೈನ್ 4 ಕ್ಯಾರೆಕ್ಟರ್ ಬರಲ್ಲ. ಬಟ್ ಇಂಡಿಯಾಸ್ ಫೇವ್ರೆಟ್ ಇಂಜಿನ್ ಅಲ್ವಪ್ಪ ಇನ್ಲೈನ್ 4 ಅಂದರೆ. ನೇಕೆಡ್ ಬೈಕೇ ಇದು, ಬಟ್ ನೇಕೆಡ್ ಬೈಕ್ ಅಂತಲೂ ಕಂಪ್ಲೀಟಾಗಿ ಹೇಳೋಕ್ಕಾಗಲ್ಲ, ಸೆಮಿಫೇರ್ಡ್ ಅಂತಲೂ ಹೇಳೋಕ್ಕಾಗಲ್ಲ. ಆ K5 ಇಂಜಿನ್ ಇದೆಯಲ್ಲ, ಗಾಡ್ ಲೆವೆಲ್ ಏನು ಸ್ಮೂತ್ ಆಗಿದೆ ಗುರು, ಬಟ್ ಸ್ಮೂತ್ ಆಗಿದೆ. ಕೂಬ್ ನನ್ನ ಮಗ ಇಲ್ಲಲ್ಲ ನೋಡ್ತಾನೆ. ಇನ್ನೇನು ಎಕ್ಸಾಸ್ಟು ಇಲ್ಲ ಸ್ಲಿಪ್ ಆನ್ ಹಾಕ್ಸ್ಬಿಟ್ರೆ ಏನು ಕತೆ. ಹುಡುಗರಿಗೆಲ್ಲ ಫುಲ್ ರಿಯಾಕ್ಷನು. ಬಟ್ ನಿಜವಾಗ್ಲೂ ಸಖತ್ ಲೈಟ್ ಆಗಿದೆ ಗಾಡಿ ಅಂತೂ, ನಂಗೆ ಅದೇ ಇಷ್ಟ ಆಗಿದ್ದು. ಈ ಬೂಜಾ ಥರ ಅಲ್ಲ, ಹೆವಿ ಬರಲ್ಲ ಇದು. ಬೂಜಾ ಬಿಡಿ, ಬೂಜಾ ಅಲ್ಲ, ಹೈಪರ್ ಬೈಕು. ಏನೋ ಇದೆ ಬ್ರೇಕು ಕಳ್ದೋದೆ. ಬಟ್ ಇನ್ನೊಂದು ಏನು ಅಂದರೆ ಬ್ರೇಕು ನಿಮಗೆ ಅಡ್ಜಸ್ಟಬಲ್ ಕೊಟ್ಟಿದ್ದಾರೆ. ಬ್ರೇಕ್ ಅಡ್ಜಸ್ಟಬಲ್ ಕೊಟ್ಟಿದ್ದಾರೆ, ಬಟ್ ಕ್ಲಚ್ ಅಡ್ಜಸ್ಟಬಲ್ ಕೊಟ್ಟಿಲ್ಲ. ಅದು ಒಂದು ಫಿಟ್ ಆ್ಯಂಡ್ ಫಿನಿಶ್ ಎಲ್ಲ ಕೇಳೋಂಗೆ ಇಲ್ಲ ಗುರು. ಇಲ್ಲೊಂದು ಯೂಟರ್ನ್ ಹಾಕೊಂಬೋಣ. ಟರ್ನಿಂಗ್ ರೇಡಿಯಸ್ ಸ್ವಲ್ಪ ಕಮ್ಮಿನೇ ಆಯ್ತಿದ್ದು. ಇಂಟರ್ಸೆಪ್ಟರು ಸೂಪರ್ ಗಾಡಿ. ಅಬೆ ಇವಾಗ ಸ್ವಲ್ಪ ಹೊಡಿತಿದೆ, ಬಟ್ ಹೀಟಲ್ಲ ಏನು ದುಕಾಟಿ ಅಷ್ಟಲ್ಲ ಇಲ್ಲ ಗುರು. ದುಕಾಟಿಗಳಲ್ಲಿ ಹೀಟಲ್ಲ ಕೇಳಂಗೆ ಇಲ್ಲ ನಿಜವಾಗ್ಲೂ. ಹೆಂಗೆ ಹೊಡಿತೈತೆ ಅದ್ರಲ್ಲಿ ಅಬೆ, ಕಿತ್ಕೋಬೇಕೆಲ್ಲ. ಒಳ್ಳೆ ಓವನಲ್ಲಿ ಕುತ್ಕೊಂಡಂಗೆ ಆಗುತ್ತೆ ಒಂದು ಸ್ವಲ್ಪ ತೋರಿಸ್ಬಿಟ್ರೆ. ಬಟ್ ಇದೇನು ಆ ಥರ ಇಲ್ಲ. ಇವನ್ ಸೀಟು ಕೂಡ ಹೆವಿ ಕಂಫರ್ಟೇಬಲ್ ಆಗಿದೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ 17,25,000 ಚಿಲ್ಲರೆ ಆಗುತ್ತೆ. ಹೇಳ್ಬೇಕಂದ್ರೆ ಅಫೋರ್ಡೆಬಲ್ ಲೀಟ್ರ್ ಕ್ಲಾಸ್ ಬೈಕ್ ಇದು. 17 ಲಕ್ಷ ಏನು ಅಫೋರ್ಡೆಬಲ್ ಅಲ್ಲ, ಬಟ್ ಬೇರೆ ಬೈಕ್ಸ್ ಲೀಟ್ರ್ ಕ್ಲಾಸ್ ಸೆಗ್ಮೆಂಟಲ್ಲಿ ಹೇಳಿದ್ರೆ ಎಲೆಕ್ಟ್ರಾನಿಕ್ಸ್ ಕಮ್ಮಿ ಇರ್ಬೋದು, ಎಲೆಕ್ಟ್ರಾನಿಕ್ಸ್ ಕಂಪ್ಲೀಟ್ ರಾ ಮೆಷಿನ್ ಅನ್ಬೋದು. ಬಟ್ ಸಿಟಿ ಒಳಗಡೆ ಎಲ್ಲ ಡೈಲಿ ಕಮ್ಯೂಟು ಕೂಡ ಆರಾಮಾಗಿ ಮಾಡ್ಬೋದು ಗುರು. ಇವನೆಲ್ಲಿ ಹೋಗ್ತಾನೆ, ಶಾಬಾಸ್ ಬೇಟೆ. ಮಿಸ್ಟರ್ ಇಗ್ನಿಷನ್. ಯಾ ಅಂತ ಚಾನಲ್ ನೇಮ್ ಕೇಳಿದ್ರು ಒಂದಿಬ್ರು ಹೊಸ ಸಬ್ಸ್ಕ್ರೈಬರ್ ಆದ್ರೆ ಅನ್ಸುತ್ತೆ. Heavy ma complete beast. ಓಹೋ ಬರ್ರ ಸೈಡಿಗೆ ಬಂದ್ಬಿಟ್ಟು ಆರಾನ ಲೈಟ್ ಬೇರೆ ಆಗ್ತಾನೆ. ಇದರಲ್ಲಿ ಕ್ವಿಕ್ ಶಿಫ್ಟರ್, ಆಟೋ ಬ್ಲಿಪ್ಪರ್ ಕೂಡ ಬರುತ್ತೆ ಗುರು, ಆನ್ ಸ್ಟ್ಯಾಂಡರ್ಡ್. ಎಲ್ಲ ಸಬ್ಸ್ಕ್ರೈಬರ್ಸ್ ಎಲ್ಲ ನಿಮಗೋಸ್ಕರ ಗುರು ಇದೆಲ್ಲ. ನೋಡಿ ನನ್ನ ಚಾನಲಲ್ಲೂ ಸಿಗುತ್ತೆ ಇಂಥವು. ಸೊ ರೇಡಿಯೇಟರ್ ನೋಡ್ರೆ ಅಷ್ಟೊಂದು ಹೀಟ್ ಎಂಗೇಜ್ ಆಗಬಾರ್ದು ಅಂತ ಕರ್ವ್ ಕೊಟ್ಟಿದ್ದಾರೆ. ಬ್ರಿಲಿಯಂಟ್ ಇಂಜಿನ್ ಗುರು, ಸೀರಿಯಸ್ಲಿ. ರೌಂಡ್ ಪ್ರೊಫೈಲ್ ಅಲ್ಲ, ಫ್ಲ್ಯಾಟ್ ಪ್ರೊಫೈಲ್ ಇದೆ ಟೈರು. ಇನ್ನೂ ಸ್ವಲ್ಪ ರೌಂಡ್ ಪ್ರೊಫೈಲ್ ಇದ್ದರೆ ಕಾರ್ನರೆಲ್ಲ ಮಸ್ತಾಗಿ ಹೊಡಿಬೋದು. ಬಟ್ ಇದ್ರಲ್ಲಿ ಸ್ವಲ್ಪ ಸ್ಟ್ರೆಂತ್ ಬೇಕಾಗುತ್ತೆ ಎಳಿಯೋಕ್ಕೆ. ಸರಿ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಸೊ ಕೀ ನೋಡಿ ಹೆಂಗಿದೆ, ಆಲ್ಮೋಸ್ಟ್ ಸೇಮ್ ಬೂಜಾ ಕೀ ಥರ ಹಿಂಗೆ ಬರುತ್ತೆ, ಬಟ್ ಸಿಂಬಲ್ ಬೇರೆ ಇರುತ್ತೆ, ಬೂಜಾ ಸಿಂಬಲ್ ಇರುತ್ತೆ. ಟಾಟಾ ಆ್ಯಂಡ್ ಬಾಯ್ ಬಾಯ್. ಮುಂದೆ ಇನ್ನೊಂದು ಸಕ್ಕದಾಗಿರೋ ಗಾಡಿ ಜೊತೆ ಸಿಗೋಣ. ಬಾಯ್ ಬಾಯ್.